ಮಂತ್ರ ಹೇಳಿಕೊಡು ಹೇಳಿದಪ್ಪ.
ಮಾತ್ರ ಮಾಂಸ ತಿನ್ನುವ ಒಬ್ಬ ಮೂಢನ, ಒಬ್ಬ ನಿರಕ್ಷರ ಕುಖ್ಯ ಬಾಯಿಯಲ್ಲಿ ಮಂತ್ರ. ಅದು ನೀವೇ ಬಿಟ್ಟಿದ್ದೀರಲ್ಲ, ಯಾವುದು? ಪಂಚಾಕ್ಷರಿ. ಪಂಚಾಕ್ಷರಿ ಅಲ್ಲ, ಪಂಚಾಕ್ಷರಿ. ಅಪ್ಪಯ್ಯ, ನಾನು ಒಮ್ಮೆ ಅವರಿಗೆ ಬಂದ. ಹೌದಾ? ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪರಮ ಪಾವನವಾದಂತಹ ಪಂಚಾಕ್ಷರಿ ಮಂತ್ರ, ಸಕಲ ದುರಿತಗಳ ದೂರ ಮಾಡುವ ಮಂತ್ರ. ಇದಕ್ಕೆ ಪರಿಹಾರ ಮಾಡಿ ಮಂತ್ರ. ಈ ನಿಕೃಷ್ಟರ ಬಾಯಲ್ಲಿ, ನಿಮ್ಮ ಅಧಿಕತೆ ಬೇಡ, ಇದಕ್ಕೆ ಈ ನಿರಕ್ಷರ ಮುಖ್ಯ ಬಾಯಲ್ಲಿ ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ. ನಿನ್ನ ಶಿಷ್ಯ ಅಲ್ಲ, ನೀನು ಹೇಳ್ತಾನೆ ಕೇಳ್ತಾನಲ್ಲ, ಒಳ್ಳೆದರಲ್ಲಿ ಹೇಳು. ಗರ್ಭಗುಡಿಯಿಂದ ಹೊರಗೆ ಆಗಬೇಕಂತೆ, ಇಲ್ಲದಿದ್ರೆ ನನ್ನ ಅಪ್ಪಯ್ಯನಿಗೆ ಸಿಟ್ಟು ಬಂದ್ರೆ ಕೊಲೆ ಆಗ್ತದಂತೆ. ಒಳಗೆ ಬಂದು ಪೂಜೆ ನೀವು ಹೇಳಿದ್ರೆ ಕೇಳ್ತೇನೆ. ಓ, ಅಲ್ಲಿ ಹೊರಗೆ ಮರ ಕಾಣ್ತದಲ್ಲ, ಕಂಬ. ಅದೆಂತ ಕಂಬ? ಎಂತ ಕಂಬ? ಅದೆಂತ ಕಂಬ? ಧ್ವಜಸ್ತಂಭ, ಗರುಡ ಕಂಬ. ಗರುಡ ಕಂಬ, ಗರುಡ ಕಂಬ. ಅದ್ಯಾಕೆ? ಅದು ಗರುಡ ಬಂದು ಪ್ರದಕ್ಷಿಣೆ ಹಾಕಲಿಕ್ಕೆಲ್ಲ ಉಂಟು, ದೇವರ ಉತ್ಸವ ಆಗುವಾಗ. ಅದಕ್ಕೆ ಏನು ಹೇಳ್ತಾರೆ? ಇನ್ನೊಂದು ಹೆಸರು ಧ್ವಜಸ್ತಂಭ ಅಂತ ಹೇಳ್ತಾರೆ. ಪ್ರಾದೇಶಿಕವಾದ ಭಾಷೆಯಲ್ಲಿ ಕೊಡಿಮರ ಅಂತ ಹೇಳ್ತಾರೆ. ಅದು ಕೊಡಿಮರ ಪ್ರಾದೇಶಿಕ ವಾರ್ತೆಯಲ್ಲಿ ಪ್ರಾದೇಶಿಕ ವಾರ್ತೆಯಲ್ಲಿ ಎಲ್ಲ ಪುಣ್ಯಾತ್ಮ, ಪ್ರಾದೇಶಿಕ ಭಾಷೆಯಲ್ಲಿ ಅಪಾಯ ಅಪಾಯ ನಾನು ಜೀವಂತ ಇರುವಾಗ ಇನ್ನೊಬ್ಬನನ್ನು ಅಪ್ಪ ಎನ್ನುವ ಹಾಗೆ ಕರೆಯುವ. ಅಪ್ಪ ಅಪ್ಪನೇ ಅಪ್ಪ ಅಲ್ಲ, ಓ ಅವರನ್ನು ಅಜ್ಜ ಹೇಳು. ನೀವು ಹೇಳಿದ್ರೆ ಹೌದು. ಮನೆಗೆ ಬನ್ನಿ ಅಪ್ಪಯ್ಯ, ಅಪ್ಪ ಕಾಯುತ್ತಾರೆ. ನಿನ್ನ ಅಮ್ಮನ ಬುದ್ಧ ನನಗೆ ಶುದ್ಧ ಆಗಲಿ, ಬ್ರಹ್ಮ ಕಲಶ ಆಗಲಿ, ನಾನು ಬರುವ ಹಾಗೆ. ಪ್ರಿಯ ಸಮಿಯಳ ಮನ ಮೆಚ್ಚಿಸಲು ಭಯಭೀತಿಯ ತೊರೆಯುವುದ ಶಾಸ್ತ್ರೀಯಾಗ ಬಹಳ ಯೋಗ್ಯತೆಯುಳ್ಳ
ನಿನ್ನ ಆಸೆಯನ್ನು ನಾನು ನೆರವೇರಿಸಿದೆ. ನನಗೊಂದು ಬಹಳ ದಿನದಿಂದ ಒಂದು ಆಸೆ ಉಂಟು. ಇವತ್ತಾದ್ರೂ ಅದನ್ನು ನೆರವೇರಿಸಬೇಕು. ಹೆಸರು ಮಾಡಲಿಕ್ಕಿಲ್ಲ. ನಾನು ಇಷ್ಟು ದಿವಸದಿಂದ ನನ್ನ ಮನಸ್ಸಿನಲ್ಲಿ ಅದಮಿಟ್ಟುಕೊಂಡ ಒಂದು ಆಸೆ. ಓ, ನಿಮ್ಮ ಸ್ಪರ್ಶವಾಗುವಾಗ ಎಷ್ಟು ದಿವಸ ಆಯ್ತು ಗೊತ್ತುಂಟಾ ಈ ಸ್ಪರ್ಶಕ್ಕೆ ಕಾಯುವುದು. ನಾನು ಒಂದು ಪಕ್ಷಿ ಉಂಟಲ್ಲ ಶಾಸ್ತ್ರಿ, ಯಾವ ಪಕ್ಷಿ ಅದು? ಗುಬ್ಬಿ ಅಲ್ಲ, ಮತ್ತೆ ಜಾ- ಜಾತಕ ಪಕ್ಷಿ ಅಲ್ಲ, ಅದಲ್ಲ, ಅದೇ ಮತ್ತೊಂದು ಜಾತಕ ಪಕ್ಷಿ. ಅದರಂತೆ ನಾನು ಕಾಯಿದೆ ಆಯ್ತಾಯ್ತು. ಆ ಶಾಸ್ತ್ರಗಳೇ ಓ, ಚಿನ್ನದಲ್ಲ, ಚಿನ್ನಾಗಿ ಅದು ಬೆತ್ತೆ. ನನ್ನ ಕುತ್ತಿಗೆಯಲ್ಲಿ ಉಂಟಲ್ಲ, ಚಿನ್ನದಲ್ಲ, ಸಂತೆ ಹಾಗೆ ಇದು ಕೂಡ. ನಿನ್ನ ಆಸೆಯನ್ನು ನಾನು ನೆರವೇರಿಸಿದೆ. ನನ್ನ ಮನಸ್ಸಿನೊಳಗಿರುವ ಆಸೆ ಇಷ್ಟೇ. ಏನು ಶಾಸ್ತ್ರಿ? ಅಂದಿನ ದಿವಸದಲ್ಲಿ ನಿನ್ನ ಗೆಜ್ಜೆ ಸೇವೆ ನಮ್ಮ ದೇವಸ್ಥಾನದಲ್ಲಿ ನಡೆದಾಗ ನೀನೊಂದು ಕುಣಿದ ಕುಣಿತ, ಆ ನಿನ್ನ ಒಂದು ಭಾವ, ಆ ಭಂಗಿ, ಅದನ್ನು ಮತ್ತೊಮ್ಮೆ ಇಲ್ಲಿ ನನಗೆ ತೋರಿಸಬೇಕು. ಕಸಿದಿದ್ದೀರಿ ನೀವು ಒಂದೇ. ಅಂದು ಕಸಿದಿದ್ದೇನೆ, ಅಂತರಂಗದ ಭಾವವನ್ನು ಈಗ ಕುಸಿದಿದ್ದೇನೆ. ಮೆಲ್ಲ ಮೆಲ್ಲ